ಸೊ ಫೈನಲಿ ದ ಪ್ಲಾನ್ ಇಸ್ ಆನ್ ಗೈಸ್. ನನಗೆ ಆ್ಯಕ್ಚುಲಿ ಈ ರೈಡಲ್ಲಿ ನಿಮ್ಮ ಸಪೋರ್ಟ್ ತುಂಬಾ ಬೇಕು ಗೈಸ್. ಮೇನ್ ರೀಸನ್ ನಾನು FuelX ಹಾಕಿಸ್ತಾ ಇರೋದು ಇದಕ್ಕೆ, ಬಿಕಾಸ್ ನೆಕ್ಸ್ಟ್ ಒಂದು ಅಪ್ಕಮಿಂಗ್ ದೊಡ್ಡ ರೈಡ್ ಬರ್ತಾ ಇದೆ. FuelXpro ಎಲೆಕ್ಟ್ರಾನಿಕ್ ಫ್ಯೂಲ್ ಇಂಜೆಕ್ಷನ್ ಆಪ್ಟಿಮೈಸರ್. ಸೊ ಫ್ಲ್ಯಾಶಸ್ ಇದು ಮೇನ್ಲಿ ಯೂಸ್ ಮಾಡೋದು ಹಜಾರ್ಡ್ ಇಂಡಿಕೇಟರ್ಸ್ಗೆ. 60 ವೇರಿಯಂಟ್ಸ್ ಏನೋ ಬರುತ್ತೆ. ಫೈನಲಿ ಇವಾಗ ಒಂಥರ ಡ್ರೀಮ್ ಕಮ್ ಟ್ರೂ. ತುಂಬ ಜನ ಬೈಕರ್ಸ್ಗಳಿಗೆ ಇದೊಂಥರ ಡ್ರೀಮ್ ಡೆಸ್ಟಿನೇಷನ್. ರೈಟ್, ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ಎಲ್ಲ ಹೇಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇಲ್ಲಿ ಆರಾಮಾಗಿದ್ದೀನಿ ಆ್ಯಂಡ್ ಐ ಆಮ್ ಸೋ ಎಕ್ಸೈಟೆಡ್. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಈ ವಿಡಿಯೋದಲ್ಲಿ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ತುಂಬ ಜನ ಗೊತ್ತಿರುತ್ತೆ, ನನ್ನ ಲಾಸ್ಟ್ ಒಂದು 4 to 5 ವ್ಲಾಗ್ಸ್ ನೋಡಿದರೆ ನಿಮಗೆ ಒಂದು ಕ್ಲೂ ಗೊತ್ತಿರುತ್ತೆ ಏನಂತ ಅಂದ್ಬಿಟ್ಟು. ಸೊ ಇವತ್ತೇನಪ್ಪ ವಿಷಯ ಅಂತಂದರೆ, ನಾನು ರೇಸ್ ಡೈನಾಮಿಕ್ಸ್ನ ಮೀಟ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಸೊ ರೇಸ್ ಡೈನಾಮಿಕ್ಸ್ ಇರೋದು ಕೋರಮಂಗಲ ಹತ್ರ. ಸೊ ಏನು ವಿಷಯ ಅಂತಂದರೆ, ನಾನು ಸುಮಾರು ದಿನದಿಂದ ನಿಮಗೆ ಹೇಳ್ತಿದ್ದೆ ನನ್ನ KTM 380 ಅಡ್ವೆಂಚರ್ಗೆ FuelX ಪ್ರೋನ ಹಾಕಿಸ್ಬೇಕು ಅಂತ ಅಂದ್ಬಿಟ್ಟು. ಸೊ ನಮ್ಮ KTM 380 ಅಡ್ವೆಂಚರ್ ಹಾಗೆ ಸುಮಾರು ಈ 300-400cc ಸೆಗ್ಮೆಂಟ್ ಗಾಡಿಗಳಲ್ಲಿ ಲೋ ಎಂಡ್ ಟಾರ್ಕ್ ಇಶ್ಯೂ ತುಂಬಾ ಇದೆ. ಸೊ ಅದನ್ನು ಫಿಕ್ಸ್ ಮಾಡೋದಕ್ಕೆ FuelX ಪ್ರೋ ಒಂದು ಸೂಪರ್ಬ್ ಆಪ್ಷನ್ ಅಂತ ಅಂದ್ಬಿಟ್ಟು ಸುಮಾರು ಸಲ ಹೇಳಿದ್ದೀನಿ. ಆಲ್ರೆಡಿ ಒಂದು 2 ವಿಡಿಯೋ ಕೂಡ ಮಾಡಿದ್ದೆ ನಾನು. ಲಾಸ್ಟ್ ಟೈಮ್ WMD ವರ್ಲ್ಡ್ ಮೋಟರ್ ಸೈಕಲ್ ಡೇ ದಿನ ನಾನು ರೇಸ್ ಡೈನಾಮಿಕ್ಸ್ನ ಮೀಟ್ ಮಾಡಿದ್ದು, ಅವಾಗೊಂದು ವೀಡಿಯೋ ಮಾಡಿದ್ದೆ. ಅದಕ್ಕಿಂತ ಮುಂಚೆ ನಾನು ಇನ್ನೊಬ್ರದ್ದು KTM 380 ಅಡ್ವೆಂಚರ್ನ ರಿವ್ಯೂ ಮಾಡಿದ್ದೆ. ಅವರು ಕಂಪ್ಲೀಟ್ಲಿ ಮಾಡಿಫಿಕೇಷನ್ಸ್ ಮಾಡಿಸಿದ್ರು. ಸೊ ಅವರು ಅದರಲ್ಲಿ FuelX ಕೂಡ ಹಾಕ್ಸಿದ್ರು. ಅವಾಗ ಅವ್ರು ಹೇಳಿದರು, ಸೊ ನಿಮ್ಮ KTM 380 ಅಡ್ವೆಂಚರ್ಗೆ FuelX ಹಾಕ್ಸ್ಕೊಳ್ಳಿ, ಸಕ್ಕತ್ತಾಗಿರುತ್ತೆ ಪರ್ಫಾರ್ಮೆನ್ಸು, ಲೋ ಎಂಡ್ ಟಾರ್ಕ್ ಇಶ್ಯೂನು ಸಕ್ಕತ್ ಇಂಪ್ರೂವ್ ಆಗುತ್ತೆ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾನು ಲಾಸ್ಟ್ ವೀಕು ರೇಸ್ ಡೈನಾಮಿಕ್ಸ್ ಜೊತೆ ಮಾತಾಡಿದೆ. ಸೊ ಈ ಥರ ನೆಕ್ಸ್ಟ್ ನಂದೊಂದು ಲಾಂಗ್ ರೈಡು ಪ್ಲ್ಯಾನ್ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ನನಗೆ FuelX ಪ್ರೋ ಬೇಕು ಅಂತಂದ್ಬಿಟ್ಟು ಹೇಳಿದ್ದೆ. ಸೊ ಐ ಆಮ್ ಸೋ ಎಕ್ಸೈಟೆಡ್. ಸುಮಾರು ದಿನದಿಂದ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೆ FuelXನ, ಬಟ್ ಬಜೆಟ್ ಇಶ್ಯೂಸಿಂದ ಹಾಕ್ಸಿರ್ಲಿಲ್ಲ. ಏನಂದರೆ ನಾವು ಅಸೆಸರೀಸ್ ಹಾಕ್ಸ್ತೀನಿ ಅಂತ ಹೇಳಿದ್ರೆ ಒಟ್ಟಿಗೆ ಒಂದೊಂದಾಗಿ ಬ್ಯಾಕ್ ಟು ಬ್ಯಾಕ್ ಹಾಕಿಸ್ಬೇಕು. ಲಾಸ್ಟ್ ಟೈಮು ನೀವು ನೋಡ್ದಂಗೆ ನನ್ನ ದಾಂಡೇಲಿ ಸೀರೀಸಲ್ಲಿ ಎಕ್ಸಾಸ್ಟ್ ಹಾಕ್ಸಿದ್ದೆ. ಎಕ್ಸಾಸ್ಟು ಮತ್ತು BMC ಏರ್ ಫಿಲ್ಟರು ಅದನ್ನೆಲ್ಲನೂ ಅಪ್ಗ್ರೇಡ್ ಮಾಡಿದ್ದೆ. ಆವಾಗಲೇ ತುಂಬಾ ಜಾಸ್ತಿ ಎಕ್ಸ್ಪೆನ್ಸಸ್ ಆಗಿತ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಬಜೆಟ್ ಅರೇಂಜ್ ಮಾಡಿಕೊಂಡು ಅದಾದಮೇಲೆ ಒಂದೊಂದಾಗಿ ಹಾಕ್ಸೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಸೊ ಫೈನಲಿ ಎನಿವೇ ಇವಾಗ ನೆಕ್ಸ್ಟು ನಮ್ಮದೊಂದು ಲಾಂಗ್ ರೈಡ್ ಪ್ಲ್ಯಾನ್ ಆಗ್ತಾ ಇದೆಯಲ್ಲ, ಅದಕ್ಕೋಸ್ಕರ ಇವಾಗ FuelX ಹಾಕ್ಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಲಾಂಗ್ ರೈಡು ನಾವು ಪ್ಲ್ಯಾನ್ ಮಾಡ್ತಿದ್ದೀವಲ್ಲ, ಆ ಪ್ಲೇಸಲ್ಲಿ FuelX ತುಂಬಾ ಯೂಸ್ಫುಲ್ ಆಗುತ್ತೆ. ಒಂಥರ ಎಸೆನ್ಷಿಯಲ್ ಅಂತಲೇ ಹೇಳ್ಬೋದು ಈ ಗಾಡಿಗೆ FuelXು. ಸೊ ಈ ವಿಡಿಯೋದಲ್ಲಿ ನಿಮಗೆ FuelX ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ FuelX ಹೇಗೆ ವರ್ಕ್ ಆಗುತ್ತೆ ನಮ್ಮ ಗಾಡಿನಲ್ಲಿ, ಅದರಿಂದ ಏನು ಅಡ್ವಾಂಟೇಜು, ಅದು ಹಾಗೆ ಅದರ ಪ್ರೈಸ್ ಡೀಟೇಲ್ಸು ಮತ್ತು ಇನ್ನೊಂದು ಸ್ವಲ್ಪ ಡೀಟೇಲ್ಸ್ ಎಲ್ಲ ತಿಳ್ಕೊಳ್ಳೋಣ ಅವ್ರ ಹತ್ರನೇ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ. ಎಂಡ್ ಆಫ್ ದ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಆದಷ್ಟು ಶೇರ್ ಮಾಡಿ. ನಮ್ಮ ಚಾನಲ್ ಹೊಸಬ್ರಾಗಿರೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಒಂದು ಡಿಸ್ಕ್ಲೇಮರ್ ಕೊಡ್ತಾ ಇದ್ದೀನಿ, ನೆಕ್ಸ್ಟ್ ಒಂದು ಒಳ್ಳೆ ಸೀರೀಸ್ ಬರ್ತಾ ಇದೆ ಗಾಯ್ಸ್. ಎಲ್ಲಿ ಹೋಗ್ತಾ ಇದ್ದೀನಿ ಏನು ಅಂತ ಅಂದ್ಬಿಟ್ಟು ನಾನು ನಿಮಗೆ ಈ ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಸೊ ಕೀಪ್ ವಾಚಿಂಗ್. ಓಕೆ, ಸೊ ಕೋರಮಂಗಲ ಹತ್ರ ಬಂದೆ. ಇದು ಎಕ್ಸಾಕ್ಟ್ಲಿ ಇರೋದು ಎಲ್ಲಿ ಅಂತಂದರೆ ಜಕ್ಸಂದ್ರ ಹತ್ರ. ಇಲ್ಲಿ ಒಂದು ಶೆಲ್ ಪೆಟ್ರೋಲ್ ಬಂಕ್ ಇದೆ ಕೋರಮಂಗಲ ಜಕ್ಸಂದ್ರ ಹತ್ರ. ಸೊ ಇಲ್ಲೇ ಶೆಲ್ ಪೆಟ್ರೋಲ್ ಬಂಕ್ ಆದಮೇಲೆ ಮುಂದೆ ಲೆಫ್ಟ್ ತೊಗೊಬೇಕು. ಸೊ ಗೂಗಲ್ ಮ್ಯಾಪ್ಸಲ್ಲಿ ಹಾಕಿದ್ರೆ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಇಲ್ಲೇನಾ ರೇಸ್ ಡೈನಾಮಿಕ್ಸ್, ನಂಗೆ ಯಾಕೋ ಇದೇ ರೋಡ್ ಅಂತ ಅನ್ನಿಸ್ತಾ ಇದೆ. ಎಸ್, ಇಲ್ಲೇ ಇದೆ ನೋಡಿ ರೇಸ್ ಡೈನಾಮಿಕ್ಸ್. ಯಾವುದೋ ಕಾರೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಫಸ್ಟಲ್ಲಿ ಹೋಗಿ ಮಾತಾಡಿಬಿಟ್ಟು ನಾನು ನಿಮಗೆ ಆಮೇಲೆ ಸಿಗ್ತೀನಿ ರೀ. ಓಕೆ, ಸೊ ಇವಾಗ ಇಲ್ಲಿ ರೇಸ್ ಡೈನಾಮಿಕ್ಸ್ ಒಳಗಡೆ ಬಂದಿದ್ದೀನಿ. ಏನಂದರೆ ಇಲ್ಲಿ ಸ್ವಲ್ಪ ನಾಯ್ಸ್ ಇರೋದ್ರಿಂದ ಎಕ್ಸ್ಟರ್ನಲ್ ಮೈಕ್ ಹಾಕ್ಕೊಂಡೆ ಇವಾಗ. ಸೊ ಅಲ್ಲೆಲ್ಲ ಟ್ಯೂನಿಂಗ್ ಎಲ್ಲ ನಡೀತಾ ಇದೆ. ಸೊ ಆಲ್ರೆಡಿ ಅಲ್ಲೊಂದು ಕಾಂಟಿ ಬಂದಿತ್ತು. ಸೊ ಕಾಂಟಿಗೆ FuelX ಹಾಕಿದ್ದಾರೆ. ಇವಾಗ ನೆಕ್ಸ್ಟು ನಮ್ಮ ಬೈಕ್ದು ಇವಾಗ ವರ್ಕ್ ನಡೀತಾ ಇದೆ. ಸೊ ನೋಡಿ ಆಲ್ರೆಡಿ ವರ್ಕ್ ಎಲ್ಲ ಸ್ಟಾರ್ಟ್ ಮಾಡಿಕೊಂಡ್ರು ಹುಡುಗರು. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ನಮ್ಮ ಬೈಕ್ದು ಟ್ಯಾಂಕ್ ಎಲ್ಲನೂ ಓಪನ್ ಮಾಡಿರೋದನ್ನ ನಾನು ನೋಡಿರೋದು. ಸೊ ಇದರಲ್ಲಿ ಯಾವುದೇ ಥರ ವೈರ್ ಕಟ್ ಮಾಡೋದು ಆ ಥರ ಎಲ್ಲ ಏನೂ ಇರೋಲ್ಲ. ಸೊ ಡೈರೆಕ್ಟ್ ಪ್ಲಗ್ ಆ್ಯಂಡ್ ಪ್ಲೇ ಅಡ್ಜಸ್ಟ್ಮೆಂಟು. ಸೊ ಏನಂದರೆ ಇಂಜಿನು ಮತ್ತು ECU ಇದೆಯಲ್ಲ, ಅದರ ಮಧ್ಯದಲ್ಲಿ ಒಂದು ಮೀಡಿಯಮ್ ಥರ ಬರುತ್ತೆ ಇದು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಾನು ಅವ್ರ ಹತ್ರನೇ ಕೇಳ್ತೀನಿ. ಯಾಕಂದರೆ ನಾವು ಹೇಳೋದಕ್ಕಿಂತ ಅವರು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಟೆಕ್ನಿಕಲ್ ಡೀಟೇಲ್ಸ್ ಎಲ್ಲನೂ. ನನಗೆ ಆ್ಯಕ್ಚುಲಿ ಸಿಂಪಲ್ಲಾಗಿ ಏನಕ್ಕೆ ಅಂತಂದರೆ ಲೋ ಎಂಡ್ ಟಾರ್ಕ್ ಇಂಪ್ರೂವ್ ಆಗಬೇಕು. ಹಾಗೆ ನಾನು ಎಕ್ಸಾಸ್ಟ್ ಬೇರೆ ಚೇಂಜ್ ಮಾಡಿಸಿದ್ದೆ. ನಾನು ರೀಸೆಂಟಾಗಿ ನಾನು ರೆಡ್ ರೂಸ್ಟರ್ ಎಕ್ಸಾಸ್ಟ್ ಚೇಂಜ್ ಮಾಡಿಸಿದ್ನಲ್ಲ. ಸೊ ರೆಡ್ ರೂಸ್ಟರ್ ಎಕ್ಸಾಸ್ಟ್ ಚೇಂಜ್ ಮಾಡಿಸಾದ್ಮೇಲೆ ಇದು ಮ್ಯಾಪಿಂಗ್ ಅವಶ್ಯಕತೆ ಇರುತ್ತೆ.
ಸೊ ಜಸ್ಟು ಒಂದು ಮ್ಯಾಪಿಂಗ್ ಮಾಡಿಸೋದು ಬದಲು ಈ FuelXಲ್ಲಿ 10 ಮ್ಯಾಪಿಂಗ್ ಏನೋ ಇದೆ. FuelX Pro ವೇರಿಯಂಟಲ್ಲಿ 10 ಮ್ಯಾಪಿಂಗ್ ಏನೋ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಅದನ್ನು ಹಾಕ್ಸ್ತಾ ಇರೋದು. ಸೊ FuelX ಹಾಕ್ಸಿದ್ರೆ ಯಾವುದೇ ಥರ ಮ್ಯಾಪ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಯಾವುದೋ ಬೇರೆ ಬೇರೆ ಗಾಡಿಗಳಿಗೆಲ್ಲನೂ ವರ್ಕ್ ನಡೀತಾ ಇದೆ. ಇದು ಸುಜುಕಿ ಜಿಕ್ಸರ್ ಅನಿಸುತ್ತೆ ಇದು. GSX. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ಡೈನೋ ಟೆಸ್ಟ್ ಮಾಡ್ತಾರೆ. ಈ ಏರಿಯಾನ ಡೈನೋ ರನ್ ಮಾಡ್ತಾರೆ. ಏನಂತಾರೆ, ಗಾಡಿನ ಅಲ್ಲಿ ನಿಲ್ಲಿಸ್ಬಿಟ್ಟು ಅದು ಪವರ್ ಯಾವ ಥರ ಹಾರ್ಸ್ ಪವರ್ ಹೆಂಗೆ ಪ್ರೊಡ್ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ತಾರೆ. ಸೊ ಇಲ್ಲಿದೆ ನೋಡಿ, ಇದೆ FuelX Pro ಎಲೆಕ್ಟ್ರಾನಿಕ್ ಫ್ಯೂಲ್ ಇಂಜೆಕ್ಷನ್ ಆಪ್ಟಿಮೈಸರ್. ಇದೆಲ್ಲ ಮೇನ್ ಮಾಡ್ಯೂಲು. ಸೊ ಇಲ್ಲೇನು ಕಾಣಿಸ್ತಿದೆ ಇದೆ ನೋಡಿ ಮೇನ್ ಡಿವೈಸ್. ಇದರಿಂದನೇ ಎಲ್ಲ ಕಂಟ್ರೋಲ್ ಆಗೋದು. ನೆಕ್ಸ್ಟ್ ಇವಾಗ ಇನ್ನೊಂದು ಹೇಳಿದ್ದೀನಿ, ರೇಸ್ ಡೈನಾಮಿಕ್ಸ್ ಹೋದೇನೆ FuelX ಅಂತಲೂ ಬರುತ್ತೆ. ಏನಂದರೆ ನಮ್ಮ ಗಾಡಿನಲ್ಲಿ ಹಜಾರ್ಡ್ ಲೈಟ್ ಇಲ್ಲ. ಸೊ ಹಜಾರ್ಡ್ ಲೈಟ್ ಏನಂದರೆ ಇಂಡಿಕೇಟರ್ ಎರಡೂ ಅಟ್ ಎ ಟೈಮ್ ಬ್ಲಿಂಕ್ ಆಗಬೇಕು. ಯೂಶ್ವಲಿ ಎಲ್ಲ ಪಾರ್ಕ್ ಮಾಡಬೇಕಾದ್ರೆ 4 ಲೈಟನ್ನು ಆನ್ ಆಗಿರುತ್ತಲ್ಲ, ಸೊ ಅದನ್ನು ಹಜಾರ್ಡ್ ಲೈಟ್ ಅಂತ ಕರೀತಾರೆ. ಸೊ ಇದರಲ್ಲಿ ವಿತ್ ಬೈ ಸ್ಟಾಕ್ ನನ್ನಲ್ಲಿ ಹಜಾರ್ಡ್ ಲೈಟ್ ಇಲ್ಲ. ಸೊ FuelX ಹಾಕ್ಕೊಂಡ್ರೆ ಅದರಲ್ಲಿ ನಿಮಗೆ ಹಜಾರ್ಡ್ ಲೈಟು ವಿತ್ ಮಲ್ಟಿಪಲ್ ಕಾಂಬಿನೇಷನ್ಸ್ ಬರುತ್ತೆ ಇಂಡಿಕೇಟರ್ಸ್ದು. ಸೊ ಅದು ಬರಲಿ, ಅದು ಬಂದಾದಮೇಲೆ ಅದನ್ನು ತೋರಿಸ್ತೀನಿ. ಓಕೆ, ಇವಾಗ ನನ್ನ ಜೊತೆ ವರುಣ್ ಅವ್ರು ಇದ್ದಾರೆ. ಸೊ ವರುಣ್ ಅವ್ರನ್ನ ನೀವು ನೋಡಿರ್ತೀರಾ, ನಾವು ಲಾಸ್ಟ್ ಟೈಮು WMDನಲ್ಲಿ ಮೀಟ್ ಆಗಿದ್ವಿ. ಸೊ ಅವತ್ತಿನ ದಿನ ನಾನು ರೇಸ್ ಡೈನಾಮಿಕ್ಸ್ FuelX ಬಗ್ಗೆ ನಾನು ವೀಡಿಯೋ ಮಾಡಿದ್ದು. ಸೊ ಇವಾಗ ಇನ್ನೊಂದು ನಿಮಗೋಸ್ಕರ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಹೇಗೆ ವರ್ಕ್ ಆಗುತ್ತೆ ಏನು ಅಂತ ಅಂದ್ಬಿಟ್ಟು. ಸೊ ಬನ್ನಿ ಕೇಳೋಣ. ಸೊ FuelX ಅನ್ನೋದು ಬಂದು ಒಂದು ಫ್ಯೂಲ್ ಆಪ್ಟಮೈಸರ್ ಅಂತ ಹೇಳ್ಬೋದು. FuelX ಏನು ಮಾಡುತ್ತೆ ಅಂತಂದರೆ ನಿಮ್ಮ ಗಾಡೀಲಿ ಲೋವರ್ ಎಂಡ್ ದರ್ ಇಸ್ ಸಮಥಿಂಗ್ ಕಾಲ್ಡ್ ಕ್ಲೋಸ್ಡ್ ಲೂಪ್ ಅಂತಾರೆ. ಕ್ಲೋಸ್ಡ್ ಲೂಪ್ ಅಂತಂದರೆ 0 to 60% ಆಫ್ ಥ್ರಾಟಲ್. ಸೊ ಎಕ್ಸಾಂಪಲ್ ADV 390ಯಲ್ಲಿ ನಿಮಗೆ ಮೇ ಬಿ ಅರೌಂಡ್ ಅಪ್ ಟು 4000 RPMs 4500 RPMs ತನಕ ಇರುತ್ತೆ. ಸೊ ದಟ್ ಇಸ್ ಕಾಲ್ಡ್ ಕ್ಲೋಸ್ಡ್ ಲೂಪ್. ಅಲ್ಲಿ ಲಾಂಬ್ಡಾ ಸೆನ್ಸರ್ ಅಂತ ಒಂದು ಸೆನ್ಸರ್ ಇರುತ್ತೆ. ಸೊ ದಟ್ ಈಸ್ ಸೆಂಡಿಂಗ್ ಸಿಗ್ನಲ್ಸ್. ದಟ್ ಈಸ್ ವೇರ್ ದ FuelX ಆರ್ ದ ECU, ಸ್ಟಾಕ್ ECU ಅಂತಾರಲ್ವಾ, ಸ್ಟಾಕ್ ECU ಬಂದು ಕರೆಕ್ಷನ್ಸ್ ಮಾಡ್ತಾ ಇದೆ ಅಲ್ಲಿ. ಸೊ FuelX ವಾಟ್ ಇಟ್ ಡಸ್ ಇಸ್ ಇಟ್ ಆಪ್ಟಮೈಸಸ್ ಫ್ಯೂಲಿಂಗ್. ಸೊ ಇಟ್ ಕಂಟ್ರೋಲ್ಸ್ ಫ್ಯೂಲಿಂಗ್ ಬೇಸಿಕಲಿ. ಸೊ ಕಂಟ್ರೋಲ್ಸ್ ಫ್ಯೂಲಿಂಗ್ ಅಂದರೆ ವಿ ಟೇಕ್ ದಿ ಸಪೋರ್ಟ್ ಫ್ರಮ್ ದ ಲಾಂಬ್ಡಾ ಸೆನ್ಸರ್ ಅಥವಾ ಆಕ್ಸಿಜನ್ ಸೆನ್ಸರ್ ಅಂತ ಹೇಳ್ತೀವಿ. ಆಕ್ಸಿಜನ್ ಸೆನ್ಸರ್ಸಿಂದ ಸಿಗ್ನಲ್ ತಗೊಂಡು ಸ್ಟಾಕ್ ECUಗೆ ಸಿಗ್ನಲ್ ಕಳಿಸ್ತೀವಿ. ದ್ಯಾಟ್ ಈಸ್ AFR ಅಂತಾರೆ. AFR ಅಂದರೆ ಏರ್ ಫ್ಯೂಲ್ ರೇಷಿಯೋ ಅಂತಾರೆ. ಏರ್ ಫ್ಯೂಲ್ ರೇಷಿಯೋ ಅಂದರೆ ಇಂಜಿನಲ್ಲಿ ಎಷ್ಟು ಏರ್ ಮತ್ತು ಫ್ಯೂಲ್ ಹೋಗ್ತಾ ಇದೆ. ಸೊ ಇದನ್ನು ಸ್ಪೆಸಿಫಿಕ್ ಮ್ಯಾನರಲ್ಲಿ ಕಂಟ್ರೋಲ್ ಮಾಡ್ತೀವಿ. ಸೊ ದೇರ್ ಆರ್ 10 ಡಿಫ್ರೆಂಟ್ ಮ್ಯಾಪ್ಸ್ ಅಲ್ವಾ. FuelX Pro ಅಲ್ಲಿ 10 ಡಿಫ್ರೆಂಟ್ ಮ್ಯಾಪ್ಸ್ ಇರುತ್ತೆ. ಸೊ ಎವ್ರಿ ಸಿಂಗಲ್ ಮ್ಯಾಪ್ ವಿಲ್ ಹ್ಯಾವ್ ಅ ಸರ್ಟನ್ AFR ವಿಚ್ ಇಸ್ ಬಿಲ್ಟ್. ದ್ಯಾಟ್ AFR ವಿಲ್ ಹೆಲ್ಪ್ ಯುವರ್ ಬೈಕ್ ರನ್ ಸ್ಮೂತರ್, ಕೂಲರ್. ಸೊ ದೇರ್ ಆರ್ ಅ ಲಾಟ್ ಮೋರ್ ಅಡ್ವಾಂಟೇಜಸ್ ಲೈಕ್ ದಿಸ್. ಸೊ ನಾರ್ಮಲಿ ಯುವರ್ ಎಕ್ಸಾಂಪಲ್, ನೀವು ಇವಾಗ ಎಕ್ಸಾಸ್ಟ್ ಚೇಂಜ್ ಮಾಡಿಸಿದ್ದೀರಾ, ಹೌದು, ನಿಮ್ಮ ಏರ್ ಫ್ಯೂಲ್ ರೇಷಿಯೋ ಚೇಂಜ್ ಆಗುತ್ತೆ. ಸೊ ಏರ್ ಬಂದು ನಿಮಗೆ ಜಾಸ್ತಿ ಹೋಗ್ಬೋದು, ಇಲ್ಲ ಕಮ್ಮಿನೇ ಹೋಗ್ಬೋದು. ಸೊ ರಿಚ್ ಆ್ಯಂಡ್ ಲೀನ್ ಮಿಕ್ಸ್ಚರ್ ಅಂತ ಹೇಳ್ತಾರೆ. FuelX ಎಲ್ಲ 10 ಡಿಫ್ರೆಂಟ್ ಮ್ಯಾಪ್ಸ್ ಇದೆಯಲ್ಲ. ಸೊ ನಿಮಗೆ ಲೀನ್ ಮಿಕ್ಸ್ಚರಿಂದ ರಿಚ್ ಮಿಕ್ಸ್ಚರ್ ತನಕ ಇದೆ. 1 and 2 ವಿಲ್ ಬಿ ಲೀನ್, 3 ವಿಲ್ ಬಿ ಸ್ಟಾಕ್ ಸೆಟ್ಟಿಂಗ್. ಗಾಡೀಲಿ ಏನು ಸ್ಟಾಕ್ ಇದೆ AFR ಅದೇ ಓಡ್ತಾ ಇರುತ್ತೆ. 4, 5, 6, 7, 8, 9, 10. ಸೊ ಗೋಸ್ ರಿಚರ್ ಆ್ಯಂಡ್ ರಿಚೆಸ್ಟ್. ಸೊ ದಿಸ್ ವಾಟ್ ಇಟ್ ಹೆಲ್ಪ್ಸ್ ಇಸ್ ನಿಮ್ಮ ಗಾಡಿ ಸ್ಮೂತಾಗಿ ಓಡಬೇಕು. ಸೊ ಲೋವರ್ ಎಂಡಲ್ಲಿ ಜರ್ಕಿಂಗ್ ಇಶ್ಯೂಸ್ ಇದೆ. ಹೌದು, ಆ್ಯಕ್ಚುಲಿ 390ಲಿ ನಿಮಗೆ ಗೊತ್ತಿರ್ಬೋದಲ್ವಾ, ಲೋವರ್ ಎಂಡ್ ಜರ್ಕಿಂಗ್ ಇದೆ. ತುಂಬ ಸಲ ಹೇಳಿದ್ದೀನಿ ನಮ್ಮ ಆಡಿಯನ್ಸ್ಗೆ, ಇದರಲ್ಲಿ ಲೋ ಎಂಡಲ್ಲಿ ಇಶ್ಯೂ ಆಗುತ್ತೆ. ಎಸ್ಪೆಷಲಿ ಸಿಟಿ ಟ್ರಾಫಿಕಲ್ಲೆಲ್ಲನೂ ಒಂದೊಂದ್ಸಲ ಬೈಕ್ ಸ್ಟಾಲ್ ಆಗಿಬಿಡುತ್ತೆ. ಸೊ ನಾರ್ಮಲ್ ಆಗಿ ಐ ಆಲ್ವೇಸ್ ಟೆಲ್ ಯು ಗೈಸ್, ಯು ಕ್ಯಾನ್ ಕಮ್ ಇನ್ಸ್ಟಾಲ್ ದ ಪ್ರಾಡಕ್ಟ್ ಆ್ಯಂಡ್ ಫೀಲ್ ದಿ ಡಿಫ್ರೆನ್ಸ್ ರೈಟ್ ಅವೇ ಬೇಸಿಕಲಿ. ಸೊ ನೀವು ಇವಾಗ ಗಾಡಿ ಓಡಿಸ್ತೀರಲ್ವಾ, ಯು ವಿಲ್ ಫೀಲ್ ದಟ್ ಗೇರ್ ಟು ಗೇರ್ ಫ್ರಮ್ ಜರ್ಕಿ ಟು ಲೀನಿಯರ್. ಸೊ ನಿಮ್ಮ ಪವರ್ ಔಟ್ಪುಟ್ ಯಾವತ್ತಿದ್ರೂ ಲೀನಿಯರ್ ಆಗಿ ಬರುತ್ತೆ. ನಿಮ್ಗೆ ಏನಾಗುತ್ತೆ ಅಂತಂದರೆ ನಿಮಗೆ ಸ್ವಲ್ಪ ಟಾರ್ಕ್ ಇನ್ಕ್ರೀಸ್ ಆಗಿರೋ ಥರ ಒಂದು ಫೀಲ್ ಬರುತ್ತೆ. ಗೇರ್ ನಂಬರ್ 2 ಅಲ್ಲಿ ಅಥವಾ ಗೇರ್ ನಂಬರ್ 3 ಅಲ್ಲಿ ಯು ಆರ್ ಅಟ್ ವೆರಿ ಲೋ ಸ್ಪೀಡ್ಸ್ ಲೈಕ್ 20 km/h, 23 km/h. ಇಟ್ ವಿಲ್ ಮೂವ್. ಸೊ ಯೋರ್ ಬೈಕ್ ಇಸ್ ಬೇಸಿಕಲಿ ಪರ್ಫಾರ್ಮಿಂಗ್ ವೆರಿ ವೆಲ್. ನಿಮ್ಮ ಗಾಡಿಗೆ ಅಡ್ಜಸ್ಟ್ ಆಗೋ ಥರ ಅಥವಾ ನಿಮ್ಮ ರೈಡಬಿಲಿಟಿಗೆ ಸೂಟ್ ಆಗೋ ಥರ ನೀವು ಒಂದು ಮ್ಯಾಪ್ ಸೆಟ್ ಮಾಡ್ಕೊಬೋದು. ಆಮೇಲೆ ಇದು ಮೈಲೇಜ್ ಎಲ್ಲ ಯಾವ ಥರ ಡಿಫರ್ ಆಗುತ್ತೆ? ಡಸ್ ಇಟ್ ಎಫೆಕ್ಟ್? ಟು ಬಿ ರಿಯಲಿ ಫ್ರ್ಯಾಂಕ್, ಇಟ್ ವಿಲ್ ಎಫೆಕ್ಟ್. ಇಟ್ ಈಸ್ ಡೈರೆಕ್ಟ್ಲಿ ಡಿಪೆಂಡೆಂಟ್ ಆನ್ ಗಾಡಿ ಹೇಗೆ ಓಡಿಸ್ತೀರಾ. ಎಷ್ಟು ಆಪ್ಟಮೈಸ್ಡ್ ಆಗಿ ನೀವು ಓಡಿಸ್ತಾ ಇದ್ದೀರಾ, ಅಷ್ಟೇ ಆಪ್ಟಮೈಸ್ಡ್ ಆಗಿ ನಿಮಗೆ ಫ್ಯೂಲಿಂಗ್ ಬರುತ್ತೆ. ಯು ಆರ್ ಅ ಪರ್ಸನ್ ಹೂ ಇಸ್ ಲೈಕ್ ಯು ವಾಂಟ್ ಟು ಕ್ರೂಸ್ 110, 120 ಗಾಡಿ ಓಡಿಸ್ಬೇಕು ನಿಮಗೆ. ಸೊ ಯು ಆರ್ ಅಟ್ ಅ ಸರ್ಟನ್ ಮ್ಯಾಪ್ ಬಿಕಾಸ್ ಆಫ್ ಕಂಪ್ಲೀಟ್ ಕಂಬಷನ್ ಅಂತ ಹೇಳ್ತಾರೆ. ಇಂಜಿನ್ ಒಳಗಡೆ ಚೆನ್ನಾಗಿ ಕಂಬಷನ್ ಆಗ್ತಾ ಇರೋದ್ರಿಂದ ಯುವರ್ ಬೈಕ್ ಇಸ್ ರನ್ನಿಂಗ್ ಕೂಲರ್ ಆ್ಯಂಡ್ ಬಿಕಮಿಂಗ್ ಮೋರ್ ಎಫಿಷಿಯಂಟ್. ದೇರ್ ಆರ್ ಫೀಡ್ಬ್ಯಾಕ್ಸ್ ಫ್ರಮ್ so many of our riders that they've got an increase in mileage
and at cruising rates increase in mileage. increase in mileage. Nice. So it is an optimized feeling. So other than that, if you are wide opening throttles, so you're a fast rider, like you want to wide open the throttle, Okay. there might be decreases in the mileage Okay. because you are wide opening the throttle. So this is working according to the throttle ನಿಮಗೆ. Throttle, So ಇಲ್ಲಿ ಇನ್ಪುಟ್ ನಿಮಗೆ throttle ಇಂದ ನಿಮ್ಗೆ ಅಲ್ಲಿ ಇನ್ಪುಟ್ ಹೋಗ್ತಾ ಇದೆ. Correct. So it is all directly proportional ಅನ್ನೋ ಥರ. Okay. Nice. So ಅದೇ ಲಾಸ್ಟ್ ಅಲ್ಲಿ ಹೇಳೋದು ನಾವು ಡಿಪೆಂಡ್ಸ್ ಆನ್ ಯೋರ್ ರೈಡಬಿಲಿಟಿ. Okay. So high altitude aleno it will make difference. That is also there. So high altitude ಅಲ್ಲಿ it makes difference because high altitude ಅಲ್ಲಿ ನಿಮಗೆ ಗಾಳಿ ಕಮ್ಮಿ ಇರುತ್ತೆ. ಹೌದು, ಕರೆಕ್ಟ್. ಸೊ ನಿಮ್ಮ ಗಾಳಿಗೆ ತುಂಬಾನೇ ಕಮ್ಮಿ ಇರುತ್ತೆ. ಕರೆಕ್ಟ್. ಕಮ್ಮಿ ಇರೋ ಜಾಗದಲ್ಲಿ we've given a leaner map. ಲೀನ್ ಮಿಕ್ಸ್ಚರ್ ಅಂತಂದ್ರೆ ಜಾಸ್ತಿ ಏರ್ ಕಮ್ಮಿ ಫ್ಯೂಲ್. ಓಕೆ. ಸೊ ಬೇಸಿಕಲಿ ನಿಮಗೆ ನಾರ್ಮಲ್ ಆಗಿ ಫ್ಯೂಲ್ ಹೋಗ್ತಾ ಇರೋದು ಸ್ವಲ್ಪ ಜಾಸ್ತಿ ಏರ್ ಏನಕ್ಕೆ ಆಚೆ ತಗೊಳ್ತಾ ಇದೀವಿ ಅಂದ್ರೆ ಆ ಆಲ್ಟಿಟ್ಯೂಡ್ಸ್ ಅಲ್ಲಿ ಯು ವಿಲ್ ಹ್ಯಾವ್ ಲೆಸ್ ಅಮೌಂಟ್ ಆಫ್ ಏರ್. ಸೊ ಇಟ್ ವಿಲ್ ಟ್ರೈ ಟು ಪುಷ್ ಡೌನ್ ಅ ಲಿಟಲ್ ಮೋರ್ ಏರ್ ಇನ್ ಟು ದಿ ಇಂಜಿನ್. Right. That time your bike will still be smoothly performing. Normally it will be performing. It will not jerk, it will not bog down anywhere, you will not feel issues. So basically depends on the map, air ಮತ್ತೆ ಫ್ಯೂಯಲ್ ಮಿಕ್ಸ್ಚರ್ನ ಅದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುತ್ತೆ. Absolutely. ನೈಸ್. ಆ್ಯಕ್ಚುಲಿ ನನಗೂ ಮೇನ್ ರೀಸನ್ ನಾನು FuelX ಹಾಕಿಸ್ತಾ ಇರೋದು ಇದಕ್ಕೆ, ಬಿಕಾಸ್ ನೆಕ್ಸ್ಟ್ ಒಂದು ಅಪ್ಕಮಿಂಗ್ ದೊಡ್ಡ ರೈಡ್ ಬರ್ತಾ ಇದೆ. ಸೊ ಅದು ಹೇಳ್ತೀನಿ, ಇದೆಲ್ಲ ಮುಗ್ದಾದ್ಮೇಲೆ ನಿಮಗೆ ಅದು ಅಪ್ಡೇಟ್ ಕೊಡ್ತೀನಿ. ನೀವು ಇವಾಗ ರೈಡ್ ಮಾಡಿ ಗಾಡಿನ, ಯು ವಿಲ್ ಫೀಲ್ ಅನ್ ಅಬ್ಸಲ್ಯೂಟ್ ಡಿಫರೆನ್ಸ್. ದಟ್ ಇಸ್ ವಾಟ್ ಐ ಕ್ಯಾನ್ ಟೆಲ್ ಯು. ಥ್ಯಾಂಕ್ ಯು ವರುಣ್ ಫಾರ್ ಎಕ್ಸ್ಪ್ಲೈನಿಂಗ್ ಇನ್ ಡೀಟೇಲ್. ನೋ ಪ್ರಾಬ್ಲಮ್ ಅಟ್ ಆಲ್. ಸೊ ನಾನು ನೆಕ್ಸ್ಟು ನಿಮಗೆ ಇನ್ನೊಂದು ಪ್ರಾಡಕ್ಟ್ ಹೇಳಿದ್ನಲ್ಲ, FuelX. ಸೊ ಇಲ್ಲಿದೆ ನೋಡಿ. ಸೊ FuelX ಇದು ಮೇನ್ಲಿ ಯೂಸ್ ಮಾಡೋದು ಹಜಾರ್ಡ್ ಇಂಡಿಕೇಟರ್ಸ್ಗೆ. ಹಜಾರ್ಡ್ ಇಂಡಿಕೇಟರ್ಸ್ ಮತ್ತು ಇಂಡಿಕೇಟರ್ಸ್ದು ಡಿಫ್ರೆಂಟ್ ಕಾಂಬಿನೇಷನ್ಸ್ ಇರುತ್ತೆ. ಸೊ ಅದನ್ನೆಲ್ಲ ನಾನು ನಿಮಗೆ ಆಮೇಲೆ ತೋರಿಸ್ತೀನಿ, ಇದೆಲ್ಲ ಫಿಕ್ಸ್ ಮಾಡಲಿ. ಓಕೆ. ಸೊ ಇವಾಗ ಇದರಲ್ಲಿ FuelX ಮತ್ತು FuelX ಎರಡೂ ಹಾಕ್ಸಾಯಿತು. ಸೊ ಇಲ್ಲೇನು ನೋಡ್ತಾ ಇದ್ದೀರಾ, ಇದು Fuelxpro ಆ್ಯಂಡ್ FuelX ಆಲ್ರೆಡಿ ಇನ್ಸ್ಟಾಲ್ ಆಗಿದೆ. ಇದೆಲ್ಲ ಸೀಟ್ ಒಳಗಡೆ ಹೋಗಿದೆ ಆ್ಯಂಡ್ ಯಾವುದೇ ಥರ ವೈರಿಂಗ್ ಕಟಿಂಗ್ ಆಗಲಿ ಯಾವುದೇ ಥರ ಮಾಡಿಲ್ಲ. ಕಂಪ್ಲೀಟ್ಲಿ ಜಸ್ಟ್ ಪ್ಲಗ್ ಆ್ಯಂಡ್ ಪ್ಲೇ ಅಷ್ಟೇ ಇದು. ಆ್ಯಂಡ್ FuelX ಹಾಕ್ಸಿದ್ನಲ್ಲ, ಸೊ ಇಲ್ಲಿ ನೋಡಿ. ಸೊ ಯಾವ ಥರ ಇದೆ ಅಂತಂದರೆ ಈ ಥರ ಕಾಂಬಿನೇಷನ್ಸ್ ಬರುತ್ತೆ ಬ್ಲಿಂಕರ್ಸ್ಗಳದ್ದು. ಸೊ ಅದು 60 ವೇರಿಯಂಟ್ಸ್ ಏನೋ ಬರುತ್ತೆ. ಸೊ 60 ಟೈಪ್ ಆಫ್ ಕಾಂಬಿನೇಷನ್ಸ್ ಬರುತ್ತೆ, ನಾವು ಅದು ಚೇಂಜ್ ಮಾಡ್ಕೊಬೋದು. ಸೊ ಅದು ಹೇಗೆ ವರ್ಕ್ ಆಗುತ್ತೆ ಅಂದರೆ FuelXಗೆ ಸಪ್ರೇಟ್ ಮಾಡ್ಯೂಲ್ ಏನು ಬರೋಲ್ಲ, ಸ್ವಿಚ್ ಏನು ಬರೋಲ್ಲ, ಡೈರೆಕ್ಟ್ ಇಂಡಿಕೇಟ್ರಲ್ಲೇ ವರ್ಕ್ ಆಗುತ್ತೆ. ಸೊ ರೈಟು ಲೆಫ್ಟು ಸೆಂಟರ್ ಹೊತ್ತಿದ್ರೆ ಆನ್ ಆಗುತ್ತೆ ಮತ್ತು ಆಫ್ ಆಗುತ್ತೆ. ಬರೀ ಲೆಫ್ಟ್ ಹೊತ್ತಿದ್ರೆ ಬರೀ ಲೆಫ್ಟ್, ಆಮೇಲೆ ರೈಟ್ ಹಾಕಿದ್ರೆ ಬರೀ ರೈಟ್ ಮಾತ್ರ ಬರುತ್ತೆ. ಸೊ ಇನ್ ಕೇಸ್ ಏನಾದರೂ ಕಾಂಬಿನೇಷನ್ ಚೇಂಜ್ ಮಾಡಬೇಕು ಅಂತಂದರೆ ರೈಟ್ ಸೆಂಟರ್ ಹೊತ್ತಿದ್ರೆ ಮತ್ತೆ ಚೇಂಜ್ ಆಗುತ್ತೆ, ಇಲ್ಲಾಂದರೆ ಲೆಫ್ಟ್ ಸೆಂಟರ್ ಹೊತ್ತಿದ್ರೆ ಡೌನ್ ಆಗುತ್ತೆ, ಪ್ರೀವಿಯಸ್ ಒಂದು ಬರುತ್ತೆ. ಸೊ ಮತ್ತೆ ಏನಾದರೂ ಆಫ್ ಮಾಡಬೇಕು ಅಂದರೆ ರೈಟು ಲೆಫ್ಟು ಸೆಂಟರ್. ಸೊ ಇವಾಗ ಸ್ವಿಚ್ ಏನು ತೋರಿಸಿದ್ನಲ್ಲ ಅದೇ ಥರ ಆನ್ ಆ್ಯಂಡ್ ಆಫ್ ಮತ್ತು ಕಾಂಬಿನೇಷನ್ನ ಚೇಂಜ್ ಮಾಡ್ಬೋದು. ಅದಾದಮೇಲೆ ಈ ಕಡೆ FuelX. ಸೊ ನಾವೇನು ಮೇನ್ ಹಾಕ್ಸಿದ್ವಲ್ಲ ECU ಮಾಡ್ಯೂಲು, ಸೊ ಇದು ಬಂದುಬಿಟ್ಟು Fuelxpro ಅಂತ ಅಂದ್ಬಿಟ್ಟು. ಸೊ ಇದರಲ್ಲೇ ಕಂಟ್ರೋಲ್ ಮಾಡೋದು. ಟೋಟಲ್ ಇದರಲ್ಲಿ 10 ಮ್ಯಾಪ್ಸ್ ಇದೆ. ಸೊ ಇದರಲ್ಲಿ ಲೈಟ್ ಇದೆ, ಈ ಲೈಟು ಎಷ್ಟು ಸಲ ಬ್ಲಿಂಕ್ ಆಗುತ್ತೆ ಅಷ್ಟು ನಂಬರ್ ಮ್ಯಾಪಲ್ಲಿದೆ ಅಂತ ಅಂದ್ಬಿಟ್ಟು. ಸೊ ಇವಾಗ ನೋಡಿ, ಇವಾಗ ಪ್ಲಸ್ ಕೊಡ್ತೀನಿ. 1 2 3 4 5 6 7. ಸೊ 7 ಟೈಮ್ಸ್ ಬ್ಲಿಂಕ್ ಆಯಿತು, 7th ಮ್ಯಾಪು ಲಾಕ್ ಆಯಿತು. ಸೊ ಸಿಂಪಲ್. ಸೊ ಇವಾಗ ಆಲ್ ಸೆಟ್. ಸೊ ಇನ್ಸ್ಟ್ರಕ್ಷನ್ಸ್ ಎಲ್ಲ ನಾನು ನೀಟಾಗಿ ಹೇಳ್ಸ್ಕೊಂಡಿದ್ದೀನಿ. ಸೊ ಇವಾಗ ಏನಿದ್ರು ನಾರ್ಮಲಾಗಿ ಓಡಿಸೋದಕ್ಕೂ ಇವಾಗ ಇದೆಲ್ಲ ಹಾಕ್ಸಾದ್ಮೇಲೆ ಓಡಿಸೋದಕ್ಕೂ ಎಷ್ಟು ಡಿಫ್ರೆನ್ಸ್ ಬರ್ತಿದೆ, ಎಷ್ಟು ಎಫೆಕ್ಟಿವ್ ಆಗಿದೆ ಅಂತ ಅಂದ್ಬಿಟ್ಟು ನಿಮಗೆ ಹೋಗ್ಬೇಕಾದ್ರೆ ಹೇಳ್ತೀನಿ. ಓಕೆ, ಆಲ್ ಸೆಟ್. ಸೊ ಬನ್ನಿ ಹೊಡೋಣ. ಗ್ಲೌಸ್ ಆಮೇಲೆ ಮುಂದೆ ಹಾಕ್ಕೊಳ್ತೀನಿ. ಯಾ ಹಿ ಎಕ್ಸ್ಪ್ಲೇನ್, ಐ ಗಾಟ್ ಇಟ್. ಓಕೆ, ಥ್ಯಾಂಕ್ ಯು. ಓಹೋ, ಆಲ್ರೆಡಿ ಫೀಲ್ ಆಗ್ತಾ ಇದೆ ನನಗೆ ಟಾರ್ಕು ಇಲ್ಲಿ ಅಪ್ಪಲ್ಲಿ ಬಂದಲ್ಲ. ಸರ್ವಿಸ್ ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ. ಸೊ ಥಮ್ಸ್ ಅಪ್ ಫಾರ್ ರೇಸ್ ಡೈನಮಿಕ್ಸ್ ಫಾರ್ ಅ ವೆರಿ ಗುಡ್ ಸರ್ವಿಸ್ ಆ್ಯಂಡ್ ಬ್ಯೂಟಿಫುಲ್ ಪ್ರಾಡಕ್ಟ್ಸ್. ನನಗೆ ತುಂಬ ಸಲ ಸ್ಟಾಲಿಂಗ್ ಇಶ್ಯೂ ಆಗಿ ಅದೊಂಥರ ಇರಿಟೇಷನ್ ಅಂತಲೇ ಹೇಳ್ಬೋದು 390 ಅಡ್ವೆಂಚರ್ ಓನರ್ಸ್ಗಳಿಗೆ. ಆ್ಯಕ್ಚುಲಿ ನಂಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಹಾಕ್ಸಾದ್ಮೇಲೆ. ನೋಡಿ ಇವಾಗ ಸ್ಲೋಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದೇಂದರೆ ಈ ಟೈಮಿಂಗೂ ಸ್ವಲ್ಪ ಚೇಂಜ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಎಕ್ಸಾಸ್ಟ್ ಚೇಂಜ್ ಮಾಡಾದ್ಮೇಲೆ ನಂಗೆ ಆ್ಯಕ್ಚುಲಿ ಸ್ವಲ್ಪ ಬ್ಯಾಕ್ ಪ್ರೆಷರ್ ಜಾಸ್ತಿ ಇರ್ತಿತ್ತು. ಬಟ್ ಇವಾಗ ಗಾಡಿ ಸ್ಮೂತಾಗಿ ರನ್ ಆಗ್ತಾ ಇದೆ. ಇದರಲ್ಲಿ 2 ವೇರಿಯಂಟ್ ಇದೆ, FuelX ಒಂದು ಮತ್ತು Fuelxpro. FuelX ಬಂದುಬಿಟ್ಟು ನಿಮಗೆ ಆಟೋಮೆಟಿಕ್ಕಾಗಿ ಮ್ಯಾಪ್ ಅಡ್ಜಸ್ಟ್ ಆಗುತ್ತೆ. ಬಟ್ Fuelxpro ಬಂದುಬಿಟ್ಟು ಕಂಪ್ಲೀಟ್ಲಿ ಮ್ಯಾನ್ಯಲ್ 10 ಮ್ಯಾಪ್ಸ್ ಇದೆ, ಲೀನಿಂದ ರಿಚ್ವರೆಗೂ. ಸೊ ಮ್ಯಾಪ್ 1 ಲೀನು, ಮ್ಯಾಪ್ 10 ಬಂದುಬಿಟ್ಟು ರಿಚ್. ಸಿಟಿ ಒಳಗಡೆ 6 ಮತ್ತು 7 ಸಾಕು ಅಂತ ಹೇಳಿದ್ದಾರೆ.
ಸೊ ಎನಿವೇ ಎಕ್ಸ್ಪೆರಿಮೆಂಟ್ ಮಾಡೋಣ. 4 to 7ವರೆಗೂ ಎಕ್ಸ್ಪೆರಿಮೆಂಟ್ ಮಾಡಿ ನಿಮಗೆ ಯಾವುದು ಸೂಟಬಲ್ ಅಂತ ಅನಿಸುತ್ತೋ ಅದನ್ನು ಸೆಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಆಮೇಲೆ ನಿಮಗೆ ಎನಿವೇ ಇವಾಗ ಅಪ್ಕಮಿಂಗ್ ರೈಡ್ಗಳಲ್ಲಿ ನಿಮಗೆ ಇದು ಎಷ್ಟು ಎಫೆಕ್ಟಿವ್ ಆಗಿದೆ ಅಂತ ಅಂದ್ಬಿಟ್ಟು ನಿಮಗೆ ಹೇಳ್ತೀನಿ. ಎಸ್ಪೆಷಲಿ ಹೈ ಆಲ್ಟಿಟ್ಯೂಡಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಆವಾಗ ನಮಗೆ ಗೊತ್ತಾಗುತ್ತೆ ಇದರ ಆ್ಯಕ್ಚುಯಲ್ ಇಂಪ್ಯಾಕ್ಟ್ ಏನು ಅಂತ ಅಂದ್ಬಿಟ್ಟು. ರೇಸ್ ಡೈನಾಮಿಕ್ಸ್ ಪ್ರಾಡಕ್ಟ್ಗಳು ಆಲ್ಮೋಸ್ಟ್ ಎಲ್ಲ ಬೈಕ್ಸ್ಗಳಿಗೂ ಸಿಗುತ್ತೆ. ಸೊ ಮೇನ್ಲಿ ಫ್ಯೂಯೆಲ್ಎಕ್ಸ್ನ ಪ್ರಿಫರ್ ಮಾಡೋದು KTM 390 ಅಡ್ವೆಂಚರ್ ಮತ್ತು ಹಿಮಾಲಯನ್ ಬೈಕರ್ಸು. ಸೊ ನಿಮ್ಗೇನಾದರೂ ಇವರ ಪ್ರಾಡಕ್ಟ್ನ ಏನಾದ್ರು ಹಾಕ್ಸ್ಬೇಕು ಅಂತಂದರೆ ರೇಸ್ ಡೈನಾಮಿಕ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಡೈರೆಕ್ಟಾಗಿ ವಿಸಿಟ್ ಕೂಡ ಮಾಡ್ಬೋದು. ಸೊ ಇವರ ಕಂಪ್ಲೀಟ್ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಇನ್ನು ನೆಕ್ಸ್ಟು ದ ಮೋಸ್ಟ್ ಇಂಪಾರ್ಟೆಂಟ್ ಪಾರ್ಟ್, ನನ್ನ ಅಪ್ಕಮಿಂಗ್ ರೈಡ್ ಪ್ಲ್ಯಾನ್ ಏನು ಅಂತ ಅಂದ್ಬಿಟ್ಟು ಇವಾಗ ಹೇಳ್ತೀನಿ. ಸೊ ಫೈನಲಿ ದ ಪ್ಲ್ಯಾನ್ ಈಸ್ ಆನ್ ಗೈಸ್. ಅದಕ್ಕೋಸ್ಕರನೇ ನಾನು ಇದನ್ನೆಲ್ಲ ರೆಡಿ ಮಾಡಿಸ್ತಾ ಇರೋದು. ಆ್ಯಕ್ಚುಲಿ ನಾವು ಲಡಾಖ್ ಮತ್ತು ಸ್ಪಿಟಿ ಎರಡನ್ನೂ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಇವಾಗ ಕರೆಂಟ್ ಸಿಚುವೇಷನಲ್ಲಿ ಲಡಾಖಲ್ಲಿ ತುಂಬಾ ಅವಲಾಂಚಸ್ಗಳಾಗ್ತಾಯಿದೆ. ಸೊ ಮೋಸ್ಟ್ಲಿ ನಾವು ಲಡಾಖ್ ಹೋಗ್ತಾ ಇಲ್ಲ. ಸೊ ಸ್ಪಿತಿ ಮಾತ್ರ ಕನ್ಫರ್ಮ್. ಸ್ಪಿತಿನಲ್ಲಿ ಆ್ಯಕ್ಚುಲಿ ಸ್ವಲ್ಪ ರೋಡ್ಗಳೆಲ್ಲನೂ ಪರವಾಗಿಲ್ಲ, ಜೂನಲ್ಲಿ ಸ್ವಲ್ಪ ಎಲ್ಲ ಓಪನ್ ಆಗುತ್ತಂತೆ. ಸೊ ನಾವು ಕರೆಕ್ಟಾಗಿ June 4th ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ನಾವು ಹೋಗ್ತಿರೋದು ಬಂದುಬಿಟ್ಟು June 1ನೇ ಭಾನುವಾರ. ಸೊ ಇವಾಗ ಯಾರ್ಯಾರು ಹೋಗ್ತಿರೋದು ಅಂತಂದರೆ ರೈಡ್ಗೆ ನಾನು ಮತ್ತು ನಮ್ಮ ಬಾನ್ ಬೀಚ್ ಬೈಕರ್ ಅಂಕಿ. ಸೊ ನಾವಿಬ್ಬರು ಪಕ್ಕ ಕನ್ಫರ್ಮ್ ಆಗಿದ್ದೀವಿ. ಇವಾಗ ಸದ್ಯಕ್ಕೆ ಬೇರೆ ಯಾರು ಆ್ಯಡ್ ಆಗ್ತಾರೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಅಂಕಿತ್ ಫ್ರೆಂಡನ್ನು ಬರಬೇಕಿತ್ತು, ಲೈಕ್ ಹೌದೇನೋ ಸ್ವಲ್ಪ ಪ್ಲ್ಯಾನ್ ಏನೋ ಚೇಂಜ್ ಆಯಿತು. ಸೊ ನಮ್ಮ ಜಟಾಯು 390 ಅಡ್ವೆಂಚರ್, ಹಾಗೆ ಅಂಕಿದು RC ತರ್ತಾನ ಅಥವಾ R15 ತರ್ತಾನ ಗೊತ್ತಿಲ್ಲ. ನಾನು ಅವನಿಗೆ RC ತೊಗೊಂಬ ಅಂತ ಇದ್ದೀನಿ, ಯಾಕೆಂದರೆ ಒಂದು ಅಡ್ವೆಂಚರ್ ಬೈಕು ಇನ್ನೊಂದು RC ಬೈಕು ಚೆನ್ನಾಗಿರುತ್ತೆ ಅಂತ. ಬಟ್ ಅವನು ಲೈಕ್ ಅಲ್ಲೆಲ್ಲ ಟೆರೇನಲ್ಲೆಲ್ಲನೂ RC ಕಂಫರ್ಟಬಲ್ ಆಗಿರಲ್ಲ. ಸೊ ಎನಿವೇ ಅವನು ಲಾಸ್ಟ್ ಟೈಮು R15 ಎತ್ಕೊಂಡು ಹೋಗಿದ್ನಲ್ಲ, ಸೊ ಅದೇ ಕಂಫರ್ಟಬಲ್ ಆಗಿದೆ ಅಂತ ಅಂದ. ಸೊ ಗೊತ್ತಿಲ್ಲ, ಅದಿನ್ನೂ ಫೈನಲೈಸ್ ಮಾಡಬೇಕು ಅವನು. ಸೊ ನೋಡೋಣ ಏನು ಮಾಡ್ತಾನೆ ಅಂತ. ಸೊ ನಾನಂತೂ ಸಖತ್ ಎಕ್ಸೈಟ್ ಆಗಿದ್ದೀನಿ. ನಾನು ಲೈಫ್ ಟೈಮಲ್ಲಿ ಫಸ್ಟ್ ಟೈಮ್ ನಾನು ಸ್ಪಿತಿ ವ್ಯಾಲಿ ಹೋಗ್ತಾ ಇರೋದು. ಆ್ಯಕ್ಚುಲಿ ನಾರ್ತ್ ಸೈಡಿಗಿದೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಐ ಆಮ್ ರಿಯಲಿ ಎಕ್ಸೈಟೆಡ್. ಸೊ ಆಲ್ಮೋಸ್ಟ್ ನಾನು ನನ್ನ ಬೈಕ್ ತೊಗೊಂಡು 2 years ಹತ್ತಿರ ಆಗ್ತಾಯಿದೆ. ನೆಕ್ಸ್ಟು ಕಮಿಂಗ್ ಆಗಸ್ಟ್ಗೆ 2 years ಆಗುತ್ತೆ. ಸೊ ನಾನು 2 yearsಯಿಂದ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಹೋಗಬೇಕು ಅಂತ ಅಂದ್ಕೊಂಡು. ಇನ್ಫ್ಯಾಕ್ಟ್ ನಾನು FZ-ನಲ್ಲೂ ಪ್ಲ್ಯಾನ್ ಮಾಡಿದ್ದೆ. ಸಮ್ ಅದರ್ ರೀಸನ್ ಹೋಗೋಕೆ ಆಗ್ತಾ ಇರಲಿಲ್ಲ ನನಗೆ. ಬಟ್ ಫೈನಲಿ ಇವಾಗ ಒಂಥರ ಡ್ರೀಮ್ ಕಮ್ ಟ್ರೂ. ಏನಂದರೆ ತುಂಬ ಜನ ಬೈಕರ್ಸ್ಗಳಿಗೆ ಇದೊಂಥರ ಡ್ರೀಮ್ ಡೆಸ್ಟಿನೇಷನ್ನು ಲಡಾಖ್ ಮತ್ತು ಸ್ಪಿಟಿ ವ್ಯಾಲಿ. ಸೊ ಕೊನೆಗೂ ಇವಾಗ ಒಂದು ಡೆಸ್ಟಿನೇಷನ್ನ ನಾನು ಎಕ್ಸಿಕ್ಯೂಟ್ ಮಾಡ್ತಾ ಇದ್ದೀನಿ, ದಟ್ ಈಸ್ ಸ್ಪಿತಿ ವ್ಯಾಲಿ. ಸೊ ನೆಕ್ಸ್ಟ್ ಇನ್ನು ಅಪ್ಕಮಿಂಗ್ ವ್ಲಾಗ್ಸ್ಗಳೆಲ್ಲ ನೋಡ್ತೀರಾ. ರೈಡ್ಗೆ ಯಾವುದೇ ಥರ ಪ್ರಿಪೇರ್ ಮಾಡ್ಕೊಳ್ತೀವಿ. ಅದಾದಮೇಲೆ ನನ್ನ ಬೈಕಿಗೆ ಇನ್ನೂ ಯಾವುದೇ ಅಸೆಸರೀಸ್ಗಳೆಲ್ಲನೂ ಹಾಕಿಸ್ತೀನಿ ಅಂತ ಅಂದ್ಬಿಟ್ಟು ತುಂಬಾ ಪ್ಲ್ಯಾನ್ ಆಗಿದೆ. ಯಾಕಂದರೆ ಇದು ತುಂಬ ದೊಡ್ಡ ರೈಡ್ ಆಗಿರೋದ್ರಿಂದ ಲೈಕ್ ನಂದು ಲಗೇಜ್ ಸಿಸ್ಟಮ್ ಎಲ್ಲ ಅಪ್ಗ್ರೇಡ್ ಮಾಡಬೇಕು. ಇವಾಗ ಸದ್ಯಕ್ಕೆ ಸಾಫ್ಟ್ ಲಗೇಜ್ ಯೂಸ್ ಮಾಡಿದೆ ನಾನು ದಾಂಡೇಲಿ ರೈಡಲ್ಲಿ. ಬಟ್ ಇವಾಗ ಸ್ವಲ್ಪ ಹಾರ್ಡ್ ಪ್ಯಾನೇಸ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಬೇಜಾನ್ ಅಪ್ಗ್ರೇಡ್ಗಳಿದೆ, ಸಣ್ಣ ಪುಟ್ಟ ಮಾಡಿಫಿಕೇಷನ್ಸ್ಗಳೆಲ್ಲನೂ ಇದೆ. ಅದನ್ನೆಲ್ಲ ನೀವು ನನ್ನ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನೋಡ್ತಿರ್ತೀರ. ಸೊ ಸ್ಟೇ ಟ್ಯೂನ್. ನೀವೇನೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ನೋಟಿಫಿಕೇಷನ್ ಬೆಲ್ನ ಕ್ಲಿಕ್ ಮಾಡಿದ್ರೆ ನಾನು ಎಲ್ಲ ಅಪ್ಕಮಿಂಗ್ ಬ್ಲಾಗ್ದು ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಸೊ ಮಿಸ್ ಮಾಡ್ದಿರಾ ನೋಡ್ತಾ ಇರಿ, ಹಂಗೆ ಸಪೋರ್ಟ್ ಮಾಡಿ. ನನಗೆ ಆ್ಯಕ್ಚುಲಿ ಈ ರೈಡಲ್ಲಿ ನಿಮ್ಮ ಸಪೋರ್ಟ್ ತುಂಬಾ ಬೇಕು ಗೈಸ್, ತುಂಬಾ. ಯಾವ ಥರ ಅಂತಂದರೆ ಬ್ಲಾಗ್ ಬರ್ತಿದ್ದಂಗೆ ನೀವು ನೋಡಬೇಕು, ಲೈಕ್ ಹೊಡಿಬೇಕು, ಕಮೆಂಟ್ ಹೊಡಿಬೇಕು. ಹಾಗೆ ಅದ್ರ ತಕ್ಕನಾಗಿ ನಾನು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಬಟ್ ನನಗೆ ಮೇನ್ ಬೇಕಾಗಿರೋದು ನಿಮ್ಮ ಸಪೋರ್ಟ್. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಓಕೆ, ಸೊ ಹಾಗೆ ನಮ್ಮ ಅಂಕಿತನೂ ಬರ್ತಾನೆ ನನ್ನ ಜೊತೆ. ಅವ್ನ ಬ್ಲಾಗ್ಸ್ಗಳನ್ನು ನೋಡಿ ಅವ್ನಿಗೂ ಸಪೋರ್ಟ್ ಮಾಡಿ. ನಮ್ಮ ಈ ನೆಕ್ಸ್ಟ್ ಅಪ್ಕಮಿಂಗ್ ರೈಡ್ ಏನಿದೆ ಅದನ್ನು ಸಕ್ಸಸ್ಫುಲ್ ಮಾಡಿಸ್ಬೇಕು ನೀವೇ. ಸೊ ಇನ್ನು ನೆಕ್ಸ್ಟು ಅಪ್ಕಮಿಂಗ್ ಅಪ್ಡೇಟ್ಸ್ಗಳು ಕೊಡ್ತಾ ಇರ್ತೀನಿ. ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಅಲ್ಲೂ ಹೋಗಿ ಫಾಲೋ ಮಾಡಿ. ಅಲ್ಲಿ ನಿಮಗೆ ಇನ್ನೂ ಜಾಸ್ತಿ ಅಪ್ಡೇಟ್ಗಳು ಸಿಗುತ್ತೆ ಇನ್ಸ್ಟಾಗ್ರಾಮಲ್ಲಿ. ಯೂಟ್ಯೂಬಲ್ಲಿ ಏನೇನು ಹಾಕೋಕ್ಕಾಗಲ್ಲ ಅದನ್ನೆಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಮಿಸ್ ಮಾಡ್ದಿರ ಹೋಗಿ ಫಾಲೋ ಮಾಡಿ. ಸೊ ಸದ್ಯಕ್ಕೆ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಆ್ಯಸ್ ಯೂಶುವಲ್ ಎಲ್ಲೇ ಇರಿ, ಹೆಂಗೆ ಇರಿ, ಬಿಂದಾಸ್ ಆಗಿರಿ. ಟೇಕ್ ಕೇರ್, ಸಿ ಯಾ ಆ್ಯಂಡ್ ಥ್ಯಾಂಕ್ ಯು ಫಾರ್ ವಾಚಿಂಗ್.